sorry, I'm not all here to troll. I just found this picture funny ಅಂತ ಸ್ಪೈಡರ್ಮ್ಯಾನ್ ಆಗಿದೆ ಅಂತೆ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ರಣವೀರ್ ಸಿಂಗ್ ಯಾವಾಗಲೂ ಬೇರೆ ಬೇರೆ ರೀತಿ ಹೊಸ ಹೊಸ ರೀತಿ ಇರೋ ಡ್ರೆಸ್ ಫೇಮಸ್ ಹಾಕ್ಕೊಳ್ಳೋದ್ರಲ್ಲಿ ಹುಚ್ಚು ಹುಚ್ಚಿನಂಗೆ ಯಾವುದೋ ಡ್ರೆಸ್ ಹಾಕೊಂತಿರ್ತಾನೆ. ಮೊದಲೆಲ್ಲ ಒಂದು ರೀತಿ ಯಾವುದು ರಾಕ್ ಸ್ಟಾರ್ ಥರ ಪಾಪ್ ಸ್ಟಾರ್ ಥರ ರ್ಯಾಪರ್ಗಳ ಥರ ಡ್ರೆಸ್ ಹಾಕೊತಿದ್ರು ಗಲ್ಲಿ ಬಾಯ್ ಬರೋ ಟೈಮಲ್ಲೆಲ್ಲ. ಒಂದ್ಸತಿ ಹುಡುಗಿರು ಡ್ರೆಸ್ ಹಾಕ್ಕೊಂಡು ಒಂದು ಫೋಟೋ ರಿಲೀಸ್ ಮಾಡಿದ್ರು. ಅವಾಗಿಂದ ಸಿಕ್ಕಾಪಟ್ಟೆ ಮೀಮ್ಸ್ಗಳು ಬರ್ತಿದೆ, ದೀಪಿಕಾ ಪಡ್ಕೊಂಡು ಡ್ರೆಸ್ಗಳನ್ನ ಹಾಕೊತೀರಿ ಅಂತ. ಅವ್ರದ್ದು ಏನು ಇಂಟೆನ್ಷನ್ ಅಂತ ಹೇಳಿದ್ರೆ, ಹುಡುಗರು ಬೇಕಿದ್ರೆ ಹುಡುಗಿರು ಡ್ರೆಸ್ ಹಾಕೋಬೋದು, ಹುಡುಗಿರು ಹುಡುಗರು ಡ್ರೆಸ್ ಹಾಕೋಬೋದು ಹಾಗೆ ಅಂತ. ಅದಕ್ಕೆ ಜೆಂಡರ್ ಈಕ್ವಾಲಿಟಿ ಅಂತ ಫೋಟೋಗಳು ಹಾಕ್ತಿರ್ತಾರೆ. ಅಲ್ಲಿಂದ ಮೀಮ್ಸ್ಗಳು ತುಂಬ ಬರೋಕ್ಕೆ ಶುರುವಾಗಿದೆ ಅವ್ರ ಬಗ್ಗೆ. ದೀಪಿಕಾ ಪಡ್ಕೊಂಡೆ ಡ್ರೆಸ್ಗಳನ್ನ ಹಾಕೊತೀವಿ, ದೀಪಿಕಾ ಪಡ್ಕೊಂಡೆ ವಾರ್ಡ್ರೋಬ್ ಎಲ್ಲ ಖಾಲಿ ಮಾಡಿಟ್ಟಿರಿದೆ ಇವನೇ ಅಂತ. ಆಮೇಲೆ ಇಲ್ಲೊಂದೇ ಅಲ್ಲ, ಡೆಲ್ಲಿಲೆಲ್ಲ ಏನು ಮಾಡ್ತಾರೆ ಅಂದರೆ ಮಿಡಿ ಚಿಕ್ಕ ಚಿಕ್ಕ ಮಿಡಿಗಳೆಲ್ಲ ಹಾಕೊತಾರಂತೆ ನಮ್ಮ ಅಣ್ಣನ ಕಾಲೇಜಲ್ಲಿ. ಆ ಹುಡುಗರು ಇಷ್ಟೇ ಇಷ್ಟೇ ಡ್ರೆಸ್ಸು, ಮತ್ತು ಇಲ್ಲಿಂದ ಇಷ್ಟೇ ಇಷ್ಟೇ ಮಿಡಿ ಚಿಕ್ಕ ಚಿಕ್ಕ ಮಿಡಿ ಅಂತೆ, ಇಷ್ಟೇ ಟಾಪ್ ಅಂತೆ, ಹೊಟ್ಟೆ ಕಾಣಕ್ಕೆ ಆ ಥರದ್ದೆಲ್ಲ ಡ್ರೆಸ್ ಹಾಕೊತಾರಂತೆ. ರೋಡೆಲ್ಲ ಬ್ಲಾಕ್ ಇದೆ. ರೋಡ್ ಬ್ಲಾಕ್ ಮಾಡಿದ್ರು ಆಗಲೇ ಅಷ್ಟು ದಿವಸ ಆಯಿತು, ವಾರ ಎರಡು ಮೂರು ವಾರ ಆಯ್ತು ಅನ್ಸುತ್ತೆ, ಇನ್ನೂ ಪೂರ್ತಿ ಮಾಡಿಲ್ಲ ಅವ್ರು. ಇನ್ನೂ ಎಷ್ಟು ದಿವಸ ಆಗುತ್ತೆ ಒಂದು ರೋಡ್ ಬ್ಲಾಕ್ ಮಾಡೋದ್ರಿಂದ. ಗೋವಿಂದ ಕಾಲೇಜ್ ಹುಡುಗರು ಇಂಜಿನಿಯರಿಂಗ್ ಹುಡುಗರು ಅನ್ಸುತ್ತೆ, ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಎಲ್ಲ ಏನೇನು ವೈರ್ ಗೀರ್ ತಂದು. ಇಲ್ಲೊಂದು ಸೀಟ್ ಇದೆ, ಅಲ್ಲೇ ಕೂತ್ಕೊಂಡು ನಾನು. ಹೀಗೆ ರಣವೀರ್ ಸಿಂಗ್ ಎಲ್ಲ ಈ ರೀತಿ ವೀಡಿಯೋಗಳು ಮಾಡ್ತಿದ್ರು, ಅದು ಟ್ರೋಲ್ ಆಗ್ತಿತ್ತು ಸಿಕ್ಕಾಪಟ್ಟೆ ಮೀಮ್ಸ್ಗಳೆಲ್ಲ ಮಾಡ್ತಿದ್ರು. ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, ಈಗ ಅದಕ್ಕೆ ಈಗ ಹುಡುಗರು ಡ್ರೆಸ್ಸು ಬೇಡ ಹುಡುಗಿಯರ ಡ್ರೆಸ್ಸು ಬೇಡ ಅಂತ ಹೇಳ್ಬಿಟ್ಟು ಬಟ್ಟೆ ಹಾಕ್ಕೊಳ್ಳೋದೆ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದೆ. ಯಾವುದೋ ಪೇಪರ್ ಅಂತ ಹೇಳ್ಬಿಟ್ಟು ಮ್ಯಾಗ್ಝಿನ್, ಆ ಮ್ಯಾಗ್ಝಿನ್ಗೆ ಫೋಟೋ ಶೂಟ್ ಮಾಡಿರೋದು, ಒಂಚೂರು ಬಟ್ಟೆ ಹಾಕ್ಕೊಳ್ಳದೆ ಫೋಟೋ ಶೂಟ್ ಮಾಡಿದ್ದಾರೆ. ಇದಕ್ಕಂತೂ ಮೊದಲಿಂದಕ್ಕೆ ಹುಡುಗಿ ಡ್ರೆಸ್ ಹಾಕ್ಕೊಂಡಿದ್ದಕ್ಕೆ ಅಷ್ಟೊಂದು ಮೀಮ್ಸ್ಗಳು ಬರ್ತದೆ, ಇದಕ್ಕೆ ಬರದೇ ಇರುತ್ತೆ ನೋಡೋಣ ಅಂತ ನೋಡಿದೆ. ಕಾಮೆಂಟಲ್ಲಿ ಅಷ್ಟೊಂದು ಏನು ಫನ್ನಿ ಕಾಮೆಂಟ್ ಏನು ಮಾಡಿಲ್ಲ, ಒಂದಿಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ, ಒಂದಿಷ್ಟು ಜನ ಸಪೋರ್ಟ್ ಮಾಡಿಲ್ಲ, ಒಂದಿಷ್ಟು ಜನ ಸುಮ್ಮನೆ ನಕ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದಾರೆ. ನಾನು ಅದರಲ್ಲಿ ಯಾವ್ದಾರು ಫನ್ನಿ ಮೀಮ್ಸ್ಗಳಿದೆಯಾ ನೋಡೋಣ ಅಂತ ಹೇಳ್ಬಿಟ್ಟು ಕಾಮೆಂಟ್ಗಳಿದೆಯಾ ಅಂತ ನೋಡಿದೆ, ಯಾವುದು ಕಾಮೆಂಟ್ಗಳು ಅಷ್ಟು ಫನ್ನಿ ಇರಲಿಲ್ಲ, ಒಂದೆರಡು ಅಷ್ಟೇ ಇದ್ದಿದ್ದು. ಒಬ್ರ್ಯಾರೋ ಮಾಡಿದ್ದು ಸೌತ್ ವಾಲೋನೇ ಬಾಲಿವುಡ್ಗೋ ನಂಗ ಕರ್ದಿ ಅಂತ. ಬಾಲಿವುಡ್ ಫಿಲಮ್ಗಳು ಯಾವುದು ಹಿಟ್ ಆಗ್ತಿಲ್ಲ, ಬರೀ ಸೌತ್ ಫಿಲಮ್ಗಳೇ ಹಿಟ್ ಆಗ್ತಿದೆ, ಅದಕ್ಕೆ ಸೌತ್ ಫಿಲಮ್ ಅವರು ಬಾಲಿವುಡ್ನ ಬತ್ತಲೆ ಮಾಡಿದ್ದಾರೆ ಅಂತ. ಅದಾದಮೇಲೆ ಒಂದಿಷ್ಟು ಇದು ಯಾವುದು ಮೀಮ್ಸ್ಗಳಿದೆ ನೋಡೋಣ. ಲಿಟ್ರಲಿ ಲಿಜರ್ಡ್ಸ್ ಇನ್ ಮೈ ರೂಮ್ ಬಿ ಲೈಕ್ ಅಂತ, ಅವ್ರ ರೂಮ್ಗಳಲ್ಲಿ ಹಲ್ಲಿ ಹಿಂಗೆ ಬಿತ್ಕೊಂಡಿರುತ್ತಂತೆ. ಮತ್ತು ಬೇರೆ ಮೀ ಆಫ್ಟರ್ ಸ್ಪೆಂಡಿಂಗ್ ಮೈ ಎಂಟೈರ್ ಸ್ಯಾಲ್ರಿ ಆನ್ ಸ್ವಿಗ್ಗಿ ಆ್ಯಂಡ್ ಝೊಮ್ಯಾಟೊ ಅಂತ, ಅವ್ರದ್ದೆಲ್ಲ ಸಂಬಳನ ಸ್ವಿಗ್ಗಿ ಝೊಮ್ಯಾಟೊಲ್ಲಿ ದುಡ್ಡು ಖರ್ಚು ಮಾಡಿ ಬಟ್ಟೆ. ನಮ್ಮಮ್ಮ ಫೋನ್ ಮಾಡಿದ್ದಾರೆ, ಅದು ಎತ್ತದೊಳಗೆ ಕಟ್ ಆಯಿತು. ಫೋನ್ ಎತ್ತಿಲ್ಲ, ಈಗ ವಿಡಿಯೋ ಮಾಡೋ ಮಧ್ಯದಲ್ಲಿ ಫೋನ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಕಾಕ್ರೋಚ್ ವೆನ್ ಐ ಟರ್ನ್ ಆನ್ ಲೈಟ್ ಅಟ್ ನೈಟ್ ಅಂತೆ, ರಾತ್ರಿ ಹೊತ್ತು ಲೈಟ್ ಹಾಕಿದಾಗ ಹಿಂಗೆ ಕಾಕ್ರೋಚ್ಗಳು ಜಿರಳೆಗಳು ಹಿಂಗೆ ಇರುತ್ತಂತೆ. ಇದು ಮಾತ್ರ ಚೆನ್ನಾಗಿದೆ, ಇದು ಮತ್ತು ಹಲ್ಲಿಗಳ ಥರ ಇದೆ. ರಣವೀರ್ ಸಿಂಗ್ ಟ್ರೈಯಿಂಗ್ ಟು ಶೋ ಮಿಡಲ್ ಕ್ಲಾಸ್ ಫ್ಯೂಚರ್ ಅಂತ, ಮಿಡಲ್ ಕ್ಲಾಸ್ ಅವ್ರ ಫ್ಯೂಚರ್ ಹಿಂಗೆ ಇರುತ್ತಂತೆ. ಮುಂದೆ ಗಲ್ಲಿ ಬಾಯ್ ಅಂತ ಫಿಲಮ್ ಬಂದಿತ್ತು, ಅದರಲ್ಲಿ ಒಂದು ಹಾಡಿತ್ತು, ತು ನಂಗಾಗಿತ್ತು ಆಯಾ ಹಾಕಿ ಆ ಘಂಟಾರ್ ಲೇಖರ್ ಜಾಯಗ ಅಂತ, ಅದನ್ನೇ ಈ ಫೋಟೋಗೆ ಮರ್ಜ್ ಮಾಡಿದ್ದಾರೆ ಸೇರಿಸಿದ್ದಾರೆ. ನಿಮ್ಗೇನು ಅನಿಸುತ್ತೆ ಈ ಫೋಟೋ ನೋಡಿ ಕಾಮೆಂಟ್ ಮಾಡಿ. ಸರಿ, ಈ ವಿಡಿಯೋನ ಇಲ್ಲೇ ನಿಲ್ಸೋಣ ಅನ್ಸುತ್ತೆ, ಸಾಕು ಅನ್ಸುತ್ತೆ, ಈ ವಿಡಿಯೋನ ಇಲ್ಲೇ ನಿಲ್ಸೋಣ ಮತ್ತು ಮುಂದಿನ ವಿಡಿಯೋ ನಿಲ್ಸೋಣ. ಅಲ್ಲಿವರೆಗೂ ಆರಾಮಗಿರಿ, ಖುಷಿ ಖುಷಿಯಾಗಿರಿ, ಜಯ ಹಿಂದ್ ವಂದೇ ಮಾತರಂ.